ಅಕ್ಕ ಕೇಳವ್ವ ಕೈಯ ನಾನೊಂದ ಕನಸ ಕಂಡೆ. ಅಕ್ಕಿ ಆಡಕ್ಕೆ ಓಲೆ ತೆಂಗಿನ ಕಾಯ ಕಂಡೆ. ಅಕ್ಕಿ ಆಡಕ್ಕೆ ಓಲೆ ತೆಂಗಿನ ಕಾಯ ಕಂಡೆ. ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷೆಗೆ ಮನೆಗೆ ಬಂದುದ ಕಂಡೆ ನವ್ವ. ಮಿಕ್ಕು ಮೀರಿ ಹೋಗನ ಬೆಂಬತ್ತಿ ಕೈ ಬಿಡಿದೆನು. ಮಿಕ್ಕು ಮೀರಿ ಹೋಗನ ಬೆಂಬತ್ತಿ ಕೈ ಬಿಡಿದೆನು. ಚನ್ನ ಮಲ್ಲಿಕಾರ್ಜುನನ ಕಂಡು ಕಣ್ಣು ತೆರೆದೆನು. ಚನ್ನ ಮಲ್ಲಿಕಾರ್ಜುನನ ಕಂಡು ಕಣ್ಣು ತೆರೆದೆ. ಅಕ್ಕ ಕೇಳವ್ವ ಕೈಯ ನಾನೊಂದ ಕನಸ ಕಂಡೆ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಸರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಕೊಳನ ತಡಿಯಳಾಡುವ ಹಂಸೆಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಗಿರಿಗಹ್ವರದೊಳಾಡುವ ನವಿಲುಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಎನ್ನ ಚೆನ್ನ ಮಲ್ಲಿಕಾರ್ಜುನನೆಲ್ಲಿಹನೆಂದು ನೀವು ಹೇಳಿರೆ ನೀವು ಹೇಳಿರಿ. ಉದಮದದ ಯೌವನವನೊಳಕೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಆಡುವುದು ಪಾಡುವುದು ಕೇಳುವುದು ಹೇಳುವುದು ನಡೆಯುವುದು ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ ಶರಣರೊಡನೆ. ಚನ್ನ ಮಲ್ಲಿಕಾರ್ಜುನ ದೇವ ಕೆಳಯ್ಯ ನೀ ಕೊಟ್ಟ ಆಯುಷ್ಯ ಉಳ್ಳ ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವನು. ಸತಿ ಎಂದರೆ ಮುನಿವರು ನಮ್ಮ ಶರಣರು. ಗುಹೇಶ್ವರ ಶರಣರ ಸಂಘ ಸುಖ ಸನ್ನಿಹಿತ ಬಯಸುವರೆ. ನಿನ್ನ ಪತಿ ಯಾರೆಂದು ಹೇಳು ಎಲೆ ಮಹಾತಾಯೆ. ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕೊಳ್ಳಿರು, ಇಲ್ಲದಿದ್ದರೆ ತೊಲಗುತ್ತಾಯೆ. ಇಹಕ್ಕೊಬ್ಬ ಗಂಡನೆ ಪರಕ್ಕೊಬ್ಬ ಗಂಡನೆ ಲೌಕಿಕಕ್ಕೊಬ್ಬ ಗಂಡನೆ ಪಾರಮಾರ್ಥ್ಯಕ್ಕೊಬ್ಬ ಗಂಡನೆ. ಎನ್ನ ಗಂಡ ಚನ್ನ ಮಲ್ಲಿಕಾರ್ಜುನ ದೇವರಲ್ಲದೆ ಮಿಕ್ಕಿನ ಗಂಡರಿಲ್ಲ ಮುಗಿಲ ಮರೆಯ ಬೊಂಬೆಯಂತೆ. ಹರನೇ ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೆ ನೋಡ. ಹಸೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರೆ ಶಶಿಧರನ ಹತ್ತಿರಕ್ಕೆ ಕಳುಹಿದೆಮ್ಮವರು. ಭಸ್ಮವನ್ನೇ ಹೂಸಿ ಕಂಕಣವನ್ನೇ ಕಟ್ಟಿ ಚನ್ನ ಮಲ್ಲಿಕಾರ್ಜುನ ನನಗಾಗಬೇಕೆಂದು. ತಪ್ಪು ಹೊರಸಿ ಹೊರಟಿಹನೆಂಬುದು ಸತ್ಯವೇ? ತಮವು ಸೀರೆ ನಳಿದು ನಿರ್ವಾಣದಲ್ಲಿ ಮನದ ಭ್ರಾಂತ ನಿಶ್ಚಯವಾದಲ್ಲಿ. ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತೂ ಹರಿಯಿತು. ಇದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ. ಕಾಯ ಕರ್ರನೆ ಕಂದಿದಡೇನಯ್ಯ ಕಾಯ ಮಿರ್ರನೆ ಮಿಂಚಿದಡೇನಯ್ಯ. ಅಂತರಂಗ ಶುದ್ಧವಾದ ಬಳಿಕ ಚನ್ನ ಮಲ್ಲಿಕಾರ್ಜುನ ಲಿಂಗವು ಒಲಿದ ಕಾಯ ಹೇಗಿದ್ದರೇನಯ್ಯ. ದೇವನೊಲಿದ ನೀನೊಲಿದನೆಂಬುದು ಅದಾವುದಕ್ಕೆ? ಭಾವ ಶುದ್ಧವಾದಲ್ಲಿ ಸೀರೆ ನಳಿದು ಕೂದಲ ಮೆರೆಸಲೇ ತಕ್ಕೆ. ಅದು ಅಂತರಂಗದ ನಾಚಿಕೆ ಬಾಹ್ಯದಲ್ಲಿ ತೋರಿತ್ತು. ಇದು ಗುಹೇಶ್ವರ ಲಿಂಗಕ್ಕೆ ಒಳವರವಲ್ಲ. ಹೊಲ ಒಳಗೆ ಪಕ್ವವಾಗಿದೆಯಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು. ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಕಾಡದಿರಣ್ಣ ಚನ್ನ ಮಲ್ಲಿಕಾರ್ಜುನನ ದೇವನ ಒಳಗಾದವಳ. ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಠಾವನೆರೆಯೇ. ಸಿಪ್ಪೆಯು ಉಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು. ಇದು ಗುಹೇಶ್ವರನೊಪ್ಪದ ಮಾತು. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟವೆಂಬುದು ನಾದಬಿಂದು ಕಾಲಾತೀತ. ಗುಹೇಶ್ವರನ ಶರಣರು ನುಡಿಸುವುತಕಿಗಳಲ್ಲ ಕೇಳಾಮರುಳೆ. ಕೊಡ ತುಂಬುವಾಗ ಸದ್ದು ಮಾಡುತ್ತದೆ, ತುಂಬಿಯಾದ ಮೇಲೆ ಸದ್ದು ನಿಲ್ಲುವುದು. ಅದೇ ಕೊಡ ತನ್ನಲ್ಲಿರುವ ನೀರನ್ನು ಮತ್ತೊಂದು ಪಾತ್ರೆಗೆ ಸುರಿಯುವಾಗ ಸದ್ದು ಮಾಡುವುದಿಲ್ಲವೇ? ಹಾಗೆ ಜ್ಞಾನಿ ತನ್ನಲ್ಲಿರುವ ಜ್ಞಾನವನ್ನು ಮತ್ತೊಬ್ಬರಿಗೆ ನೀಡುವಾಗ ಸದ್ದು ಮಾಡುತ್ತಾನೆ. ಇದು ಲೇಸಾಯಿತು ತುಂಬಿದ ಲೆಕ್ಕಕ್ಕೆ, ಮತ್ತೊಂದೆಂದು ಕಡೆಗಾಣಿಸುವಂತೆ. ತಾನುವಿನ ಮರೆಯ ಚೋರನಂತೆ. ಈ ಬಾಹ್ಯ ಬ್ರಹ್ಮದ ಬೆಡಗನ್ನು ನಾವು ಮೆಚ್ಚುವವರಲ್ಲ. ನಾ ಸತ್ತಿನೆಂದು ಹೆಣ ಕೂಗಿದುದುಂಟೆ? ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೇ? ಈ ಮಾತು ಒಪ್ಪದಲ್ಲ ಗುಹೇಶ್ವರ ಲಿಂಗದಲ್ಲಿ. ಸತ್ತ ಹೆಣ
ಕೂಗಿದುದುಂಟು. ಮರೆತು ಹೊರಗೆ ಕನಸ ಕಂಡು ಅದನ್ನು ಹೇಳುವಲ್ಲಿ ಸತ್ತ ಹೆಣ ಎದ್ದಂತಾಯಿತು. ಹೆಪ್ಪೆಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ? ಆಹಾ, ಎಲ್ಲಿ ಹೋದರೂ ಗುಹೇಶ್ವರನೆಂಬ ಭಾವ ಒಂದಾಯಿತು. ತಾಯೇ, ನಿನ್ನ ಜ್ಞಾನ ಘನ, ನಿನ್ನ ವಿರತಿ ಘನ, ನೀನು ವೈರಾಗ್ಯ ನಿಧಿ, ನಿನ್ನ ಪಡೆದ ಜಗ ಪಾವನ. ಮಾಯೆ ನಿನ್ನ ಮುಟ್ಟಲಿಲ್ಲ, ಮರಹು ನಿನ್ನ ಸೋಂಕಲಿಲ್ಲ, ಕಾಮ ನಿನ್ನ ಕೆಡಿಸಲಿಲ್ಲ. ಮಹಾದೇವಿ ಅಕ್ಕ ನೀನು, ನಮ್ಮೆಲ್ಲರ ಅಕ್ಕ ನೀನು. ತಾಯೇ, ನಿನಗೆ ಶರಣು ಶರಣಾರ್ಥಿ. ಪ್ರಭುವೇ, ನಿಮಗೆ ಶರಣು ಶರಣಾರ್ಥಿ. ಮಹಾದೇವಿ ಅಕ್ಕನಿಗೆ ಜಯವಾಗಲಿ, ಮಹಾದೇವಿ ಅಕ್ಕನಿಗೆ ಜಯವಾಗಲಿ, ಮಹಾದೇವಿ ಅಕ್ಕನಿಗೆ ಜಯವಾಗಲಿ. ಧನ್ಯವಾದಗಳು. ಧನ್ಯವಾದಗಳು.